ನಾ ಜನಿಸುವ ಸಮಯದಲ್ಲೂ ಅಳುತ್ತಾ ನೆನೆಯಲಿಲ್ಲ ನಿನ್ನನ್ನ. ಆದರೆ ಆ ಸಮಯದಲ್ಲೇ ನೀ ಯೋಚಿಸಲು ಶುರು ಮಾಡಿದೆ ನನ್ನ ಜೀವನಕ್ಕೆ ಬೇಕಾಗುವ ದಾರಿಯನ್ನ. ನಾ ಆಟವಾಡುವ ಸಮಯದಲ್ಲೂ ಬಿದ್ದು ನೋವಲ್ಲಿ ಕೂಗಲಿಲ್ಲ ನಿನ್ನನ್ನ. ಆದರೆ ಆ ಸಮಯದಲ್ಲೇ ನೀ ಯೋಚಿಸಲು ಶುರು ಮಾಡಿದೆ ನನಗೆ ಬೇಕಾಗುವ ಔಷಧಿಯನ್ನ. ಜ್ವರದ ಬಿಸಿಯ ಉಸಿರಿನಲ್ಲೂ ನರಳುತ್ತ ಕೇಳಲಿಲ್ಲ ನಿನ್ನನ್ನ. ಆದರೆ ನನ್ನ ಜ್ವರದ ಬಿಸಿಯ ನೀಗಿಸಲು ನೀ ಭೇಟಿ ಮಾಡಿದೆ ಅದೆಷ್ಟೋ ಪರಿಣಿತ ವೈದ್ಯರನ್ನ. ಎಂತಹ ಕಷ್ಟದ ಸಮಯದಲ್ಲೂ ನಾ ಬಯಸಲಿಲ್ಲ ನಿನ್ನನ್ನ. ಕಾರಣ ನೀ ತಯಾರಿಸಿರುವೆ ಕಷ್ಟದ ರುಚಿಯೇ ಇರದ ನನ್ನ ಜೀವನವನ್ನ. ಬಹುಶಃ ನೀನೇ ಇರಬಹುದೇನೋ ಕಣ್ಣಿಗೆ ಕಾಣುವ ಪರಮಾತ್ಮ. ಕುದುರೆಯೇರಿ ಬೆಳ್ಳಿ ಬೆಳ್ಳಿ ಮೋಡವ ದಾಟಿ ಬರುವ ನಿನ್ನ ಪಯ್ಯ. ಮಿನುಗು ಚುಕ್ಕಿಗಳನ್ನು ಹಿಡಿದು ಬೊಗಸೆಯಲ್ಲಿ ತರುವ ನಿನ್ನ ಪಯ್ಯ. ಕುದುರೆಯೇರಿ ಬೆಳ್ಳಿ ಬೆಳ್ಳಿ ಮೋಡ ದಾಟಿ ಬರುವ ನನ್ನ ಪಯ್ಯ. ಮುಡಿಯುವೆನು ಮುಡಿಯೊಳಗೆ ನಿನಗುವ ತಾರೆ, ನಡೆಯುವೆನು ಅವನ ಜೊತೆ ನೋಡಲಿ ಊರೇ. ಕಂದ ಕಂದ ನೀನೇ ಚಂದ ಅಂತ ಅಂತಾನೆ ನಿನ್ನ ಕೂಡಿ ಕಣ್ಣ ಮುಚ್ಚಿ ಆಟ ಆಡ್ತಾನೆ. ಕುದುರೆಯೇರಿ ಬೆಳ್ಳಿ ಬೆಳ್ಳಿ ಮೋಡ ದಾಟಿ ಬರುವ ನನ್ನ ಪಯ್ಯ. ಬರುವ ನನ್ನ ಪಯ್ಯ.
ಮುದ್ದಿಸೋ ಕರುಣಾಮಯೇ ಕಷ್ಟಗಳ ದಾರಿಯಲ್ಲಿ ಕನಸನ್ನು ಬಿತ್ತುತ್ತ ಕಣ್ಣೀರಿಗೆ ನಗುವಿನ ಬಣ್ಣ ಹಚ್ಚುತ್ತಾ ಬಾಳುತ್ತಾ ಬೆವರಿಂದ ಭೂಮಿಯನ್ನು ತೊಳೆಯುತ್ತೀಯ ಅಪ್ಪನು ಮಹಾತ್ಮನ ಅಧಿಕಾರಿ ಉಸಿರನ್ನು ಹಂಚುವ ಉಪಕಾರಿ ಶಿಕ್ಷಕರ ರಕ್ಷಕ ಸಹಚರಿ ಎಲ್ಲವೂ ಆಗುವ ಔದಾರಿ ಮಕ್ಕಳ ಕೀರ್ತಿಗೆ ಹೆಮ್ಮೆ ಪಡೋ ಮೊದಲನ ಜೀವವೇ ಅಪ್ಪ ಕಣೋ ಮಕ್ಕಳ ತಾರಗಳ ಬೆಳಗೋಕೆ ಜೀವನ ಮುಡಿಬಿಟ್ಟ ದೈವ ಕಣೋ. ಜೀವ ಕೊಡಕ್ಕೆ ಒಂದ್ ಜೀವ ಇದ್ರೆ ಜೀವನ ಕಲ್ಸಕ್ಕೆ ಇನ್ನೊಂದ್ ಜೀವ ಕಾಯ್ತಾ ಇರುತ್ತೆ. ಒಂದ್ ಜೀವ ಹೊಟ್ಟೆ ತುಂಬಿಸಿದ್ರೆ ಇನ್ನೊಂದ್ ಜೀವ ಬದುಕನ್ನೇ ತುಂಬಿಸುತ್ತೆ. ಒಂದ್ ಜೀವ ಬೆರಳು ಹಿಡಿದು ತಿನ್ಸಿದ್ರೆ ಇನ್ನೊಂದ್ ಜೀವ ಬೆರಳು ತೋರಿಸಿ ಕಲ್ಸುತ್ತೆ. ಒಂದ್ ಜೀವ ಪ್ರೀತಿ ತೋರಿಸಿದ್ರೆ ಇನ್ನೊಂದ್ ಜೀವ ಪ್ರಪಂಚನೇ ತೋರಿಸುತ್ತೆ. ಈ ಎರಡು ಜೀವಗಳೇ ಎರಡು ಕಣ್ಣಾಗಿರುತ್ತೆ. ಆ ಕಣ್ಣು ನಮ್ಗೆ ಕಾವಲಾಗಿರುತ್ತೆ. ಆ ಕಾವಲುಗಳಿಗೆ ಅರ್ಥನೇ ತಂದೆ ತಾಯಿ.